ನಮಸ್ಕಾರ ನಾವು ಮೊನ್ನೆ ನಡೆದಂತ ಗ್ರಾಮ ಸಂಪರ್ಕ ಅಭಿಯಾನದ ಒಂದು ಸಭೆಯಲ್ಲಿ ನಮ್ಮ ಚುನಾವಣಾ ಉಸ್ತುವಾರಿಗಳು ಒಂದಷ್ಟು ಮಾಹಿತಿಯನ್ನ ನಮಗೆ ಕೊಟ್ಟಿದ್ದಾರೆ ರಾಜ್ಯಾಧ್ಯಕ್ಷರು ಅದನ್ನ ಪರಿಪರಿಯಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ ಆದರೂ ಒಂದಷ್ಟು ಡೌಟ್ಸ್ ಗಳು ಒಂದಷ್ಟು ಸಂಶಯ ಒಂದಷ್ಟು ಪ್ರಶ್ನೆಗಳು ಇರೋದು ಸಹಜ ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದು ಒಂದಷ್ಟು ಅಂಶಗಳನ್ನು ಕ್ಲಾರಿಫೈ ಮಾಡೋದಕ್ಕೆ ಮತ್ತು ಒಂದಷ್ಟು ಅಂಶದ ಬಗ್ಗೆ ಇನ್ನೊಂದಷ್ಟು ವಿವರಣೆ ನೀಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಇದನ್ನ ಸೇವ್ ಮಾಡ್ಕೊಳ್ಳಿ ಮತ್ತೆ ಮತ್ತೆ ಈ ವಿಡಿಯೋ ನೋಡಿ ನಿಮ್ಮ ಕಾರ್ಯಕರ್ತರು ನಿಮ್ಮ ಸ್ನೇಹಿತರು ನಿಮ್ಮ ಬೆಂಬಲಿಗರು ಮತ್ತು ಚುನಾವಣೆ ನಡೆಸೋ ಹಂತದಲ್ಲಿ ನಿಮ್ಮ ಜೊತೆ ಇರಬಹುದಾದಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ಈ ವಿಡಿಯೋ ಮನಮುಟ್ಟೋ ಹಾಗಿರಬೇಕು ಅರ್ಥ ಆಗೋ ಹಾಗೆ ಇರಬೇಕು ಈಗ ಮೊದಲನೇ ಡೆಡ್ ಲೈನ್ ನಿಮಗೆ ಕೊಟ್ಟಿದ್ದು 13 ಜನವರಿ ಈ 13ನೇ ತಾರೀಕು ಒಳಗಡೆ ನಿಮ್ಮ ಅಸೆಂಬ್ಲಿಯನ್ನ 5 ಅಥವಾ 6 ಬ್ಲಾಕ್ಗಳಾಗಿ ಡಿವೈಡ್ ಮಾಡಿ ಪ್ರತಿ ಬ್ಲಾಕ್ನಲ್ಲೂ 50,000 ಮತಗಳು ಇರೋ ರೀತಿಯಲ್ಲಿ ಡಿವೈಡ್ ಮಾಡಬೇಕು ಅಂತ ಹೇಳಿದ್ವಿ ಯಾಕೆ ಇದನ್ನ ಹೇಳಿದ್ರು ಅಂತ ಹೇಳಿದ್ರೆ 2.5 ಇಂದ 3 ಲಕ್ಷ ಮತದಾರರು ಇರುವಂತಹ ಕ್ಷೇತ್ರವನ್ನ ಒಬ್ಬರೇ ಆಸ್ಪಿರೆಂಟ್ ಅಥವಾ ಒಬ್ಬರೇ ಎಲೆಕ್ಷನ್ ಮ್ಯಾನೇಜರ್ ಮ್ಯಾನೇಜ್ ಮಾಡೋದಕ್ಕೆ ಬಹಳ ಕಷ್ಟ ಮುಂದಿನ ದಿನಗಳಲ್ಲಿ ಬೇಕಾದಷ್ಟು ಬೇರೆ ಬೇರೆ ರೀತಿಯ ಕ್ಯಾಂಪೇನ್ ಆಕ್ಟಿವಿಟೀಸ್ ಪ್ರಚಾರದ ಕೆಲಸಗಳು ಬರೋದ್ರಿಂದ ಒಂದೊಂದು ಬ್ಲಾಕ್ಗೆ ಅಂದ್ರೆ 50,000ಕ್ಕೆ ಒಂದು ಪ್ರತ್ಯೇಕ ತಂಡ ಇರಬೇಕು ಅಂತ ಹೇಳಿ ಒಂದು ಸ್ಟ್ರಾಟಜಿ ಮಾಡೋದಕ್ಕೆ ಈ ರೀತಿಯ ಒಂದು ಬ್ಲಾಕ್ ವೈಸ್ ಡಿವಿಷನ್ ಮುಖ್ಯ ಆಗುತ್ತೆ ಸೊ ಈ ರೀತಿ ಒಂದು 50,000ಕ್ಕೆ ಒಂದು ಬ್ಲಾಕ್ ಆದ್ರೆ ಸೊ ಪ್ರತಿ 50,000ಕ್ಕೆ ಒಂದೊಂದು ಬ್ಲಾಕ್ ಆಗ್ತಾ ಒಂದು ಕ್ಷೇತ್ರದಲ್ಲಿ 4, 5 ಅಥವಾ 6 ಬ್ಲಾಕ್ಗಳು ಆಗುತ್ತೆ ಅದಾದ್ಮೇಲೆ ಬ್ಲಾಕ್ನ ಕೆಳಗೆ ಒಂದು ಬ್ಲಾಕ್ನಲ್ಲಿ 10,000 ಮತಕ್ಕೆ ಒಂದು ಸರ್ಕಲ್ ಅನ್ನು ಕೂಡ ಮಾಡಬೇಕಾಗತ್ತೆ ಫಾರ್ ಎಕ್ಸಾಂಪಲ್ ಮೊದಲು ನೀವು 50,000 ಬೂತ್ ಮತಗಳು ಮತದಾರರು ಇರುವಂತ ಒಂದು ಬೂತ್ಗಳನ್ನ ಸೇರಿಸಿ ಒಂದು ಬ್ಲಾಕ್ ಮಾಡಿಕೊಂಡ್ರೆ ಆಮೇಲೆ 10,000 ಮತದಾರರನ್ನ ಜೋಡಿಸ್ಕೊಂಡು ಒಂದು ಸರ್ಕಲ್ ಮಾಡಬೇಕಾಗತ್ತೆ ಸೊ ನಿಮಗೆ ಈಸಿ ಐಡೆಂಟಿಫಿಕೇಶನ್ಗೋಸ್ಕರ ನಿಮ್ಮ ಬೂತ್ಗೆ ಎಷ್ಟು ಮತ ಸಿಗತ್ತೆ ಅನ್ನುವಂತ ಒಂದು ಲಿಸ್ಟ್ ಅನ್ನ ನಿಮ್ಮೆಲ್ರಿಗೂ ಮೊನ್ನೆ ಕೊಟ್ಟಿದ್ದೀವಿ ಇಲ್ಲದೆ ಹೋದ್ರೆ ಸಿಇಒ ವೆಬ್ಸೈಟ್ ಅಲ್ಲಿ ಅಂದ್ರೆ ಚುನಾವಣಾಧಿಕಾರಿಗಳ ವೆಬ್ಸೈಟ್ ನಲ್ಲಿ ನಿಮಗೆ ಸಾಫ್ಟ್ ಕಾಪಿಗಳು ಸಿಗುತ್ತೆ ನಿಮಗೆ ಈಸಿಯಾಗಿ ಒಂದ್ ಬೂತ್ ನಲ್ಲಿ 1,000 ಒಂದ್ ಬೂತ್ ನಲ್ಲಿ 900 ಒಂದ್ ಬೂತ್ ನಲ್ಲಿ 1,500 ಈ ತರ ಲಿಸ್ಟ್ ಸಿಕ್ಕಿದ್ರೆ ನೀವು ಈಸಿಯಾಗಿ 10 ಅಥವಾ 11 ಅಥವಾ 12 ಬೂತ್ಗಳನ್ನ ಸೇರಿಸಿ ಒಂದು ಸರ್ಕಲ್ ಮಾಡಬಹುದು ಒಂದು 45 ಅಥವಾ 50 ಬೂತ್ ಸೇರಿಸಿ ಒಂದು ಬ್ಲಾಕ್ ಅನ್ನ ಮಾಡಬಹುದು ಈ ರೀತಿಯಾಗಿ ಮಾಡ್ಕೊಳ್ಳಿ ಅಂಡ್ ಈ ರೀತಿಯಾಗಿ ಮಾಡಿಕೊಂಡ ತಕ್ಷಣ ಡಿಪಾಕ್ ಮೂಲಕ ನಮ್ಮ ಕೇಂದ್ರ ಕಚೇರಿಗೆ ಅದನ್ನ ತಲುಪಿಸಿ ಎರಡನೇ ಡೆಡ್ ಲೈನ್ ನೀವು ನೆನ್ಪಿಟ್ಕೋಬೇಕಾಗಿರೋದು ಈಗ 22 ಜನವರಿ ಒಳಗೆ ಅಸೆಂಬ್ಲಿ ಮಟ್ಟದ ಸಭೆ ಮುಗಿಬೇಕಾಗತ್ತೆ ಈ ಅಸೆಂಬ್ಲಿ ಮಟ್ಟದ ಸಭೆಯಲ್ಲಿ ನೀವು ಯಾರಿಗೆ ಕರೀತೀರಾ ಮೊದಲನೇದಾಗಿ ನಿಮ್ ಜೊತೆ ಇರುವಂತ ಆಕ್ಟಿವ್ ವಾಲಂಟಿಯರ್ಸ್ಗೆ ಕರಿಬೇಕು ಎರಡನೇದಾಗಿ ನೀವಾಗಿ ನೀವೇ ಸುಮಾರು ಮೆಂಬರ್ಶಿಪ್ ಫಾರ್ಮ್ಗಳನ್ನ ಫಿಲ್ ಮಾಡಿರ್ತೀರಿ ಅವರ ನಂಬರ್ಗಳು ನಿಮ್ಮ ಹತ್ರ ಇರುತ್ತೆ ಅವರನ್ನು ಕೂಡ ಕರಿಬೇಕು ನಿಮ್ಮ ವಾಲಂಟಿಯರ್ಸ್ ಆಕ್ಟಿವ್ ಇರಬಹುದು ಅಥವಾ ಇನ್ಆಕ್ಟಿವ್ ಇರಬಹುದು ಅವರಲ್ಲಿ ಎಲ್ಲರನ್ನೂ ಕರಿಬೇಕು ಅಂಡ್ ಬಹಳ ಮುಖ್ಯವಾಗಿ ನಿಮಗೆ ಮಿಸ್ ಕಾಲ್ ಕೊಟ್ಟಿರುವಂತ ಬೆಂಬಲಿಗರು ಇರ್ತಾರೆ ಆ ಮಿಸ್ ಕಾಲ್ ಡೇಟಾ ನಿಮ್ಮ ಹತ್ರ ಆಲ್ರೆಡಿ ಇದೆ ಆ ಎಲ್ಲ ನಂಬರ್ಗಳಿಗೂ ಕೂಡ ನೀವಾಗಿ ಖುದ್ದು ಕರೆ ಮಾಡಿ ಅವರನ್ನ ಸಭೆಗೆ ಸ್ವಾಗತ ಮಾಡಿ ಒಂದ್ ವೇಳೆ ಜಾಸ್ತಿ ನಂಬರ್ಗಳಿದ್ರೆ ಅಷ್ಟು ನಂಬರ್ಗಳಿಗೆ ಕಾಲ್ ಮಾಡೋದಿಕ್ಕೆ ಅಸಾಧ್ಯ ಅನ್ನೋದಾದ್ರೆ ನಿಮ್ಮ ರೆಕಾರ್ಡೆಡ್ ವಾಯ್ಸ್ ಮೆಸೇಜ್ ಗಳನ್ನ ಆ ಫೋನ್ಗಳಿಗೆ ಕಳಿಸ್ಬೋದು ನೀವ್ ಮಾಡಬೇಕಾಗಿರೋದು ಇಷ್ಟೇ ಆ ಎಂಟೈರ್ ನಂಬರ್ಗಳ ಲಿಸ್ಟ್ ಅನ್ನ ಒಂದು ಎಕ್ಸೆಲ್ ಗೆ ಹಾಕಿ ಅದನ್ನ ಡಿಪಾಕ್ ಗೆ ಸಬ್ಮಿಟ್ ಮಾಡಿ ಅದರ ಜೊತೆ ನಿಮ್ಮ ವಾಯ್ಸ್ ಮೆಸೇಜ್ ಏನಿದೆ ಆ ವಾಯ್ಸ್ ಮೆಸೇಜ್ ಅನ್ನ 27 ಸೆಕೆಂಡ್ ಅಲ್ಲಿ ವಾಯ್ಸ್ ಮೆಸೇಜ್ ಅನ್ನ ರೆಕಾರ್ಡ್ ಮಾಡಿ ಅದನ್ನು ಕೂಡ ಡಿಪಾಕ್ ಗೆ ಕಳಿಸಿ ಅದನ್ನ ನಾವು ಕಲೆಕ್ಟ್ ಮಾಡಿಕೊಂಡು ಒಂದು IVR ಒಂದು ಆಟೋಮ್ಯಾಟಿಕ್ ಕಾಲ್ಗಳು ಹೋಗುವಂತ ರೀತಿಯಲ್ಲಿ ನಾವು ಮಾಡ್ತೀವಿ ಇದಾದ ಮೇಲೆ SMS ಗಳು ಕಳಿಸಬಹುದು ಅಥವಾ ವಾಟ್ಸ್ಆಪ್ ಬ್ರಾಡ್ಕಾಸ್ಟ್ ಗಳನ್ನು ಕಳಿಸಬಹುದು ಈ ರೀತಿ 22ನೇ ತಾರೀಕಿನ ಒಳಗೆ ನಡೆಯುವಂತ ಅಸೆಂಬ್ಲಿ ಲೆವೆಲ್ ಮೀಟಿಂಗ್ ನಲ್ಲಿ ನಿಮ್ಮ ಜಿಲ್ಲಾ ಡಿಪಾಕ್ ಭಾಗವಹಿಸ್ತಾರೆ ಮತ್ತು ನಿಮ್ಮ ಜಿಲ್ಲೆಗೆ
ನಿಮ್ಮ ಜಿಲ್ಲೆಗೆ ನಾವು ನೇಮಕ ಮಾಡಿರುವಂತ ಎಲೆಕ್ಷನ್ ಅಬ್ಸರ್ವರ್ ಕೂಡ ಅಲ್ಲಿ ಬರ್ತಾರೆ ದಿಲೀಪ್ ಸರ್ ಹೇಳಿರೋದನ್ನ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ ಈ ಒಂದು ಮೀಟಿಂಗ್ ನಲ್ಲಿ ಪಕ್ಷದ ಪ್ರಚಾರ ಹೇಗೆ ನಡೀತಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ಆಮ್ ಆದ್ಮಿ ಪಕ್ಷದ ಧ್ಯೇಯ ಉದ್ದೇಶ ಅದರ ವಿಷನ್ ಇವುಗಳನ್ನ ಎಕ್ಸ್ಪ್ಲೇನ್ ಮಾಡಿ ನಿಮ್ಮದೇ ಆದಂತಹ ರೀತಿಯಲ್ಲಿ ಅಂದ್ರೆ ಆಸ್ಪಿರೆಂಟ್ ತಾನಾಗಿ ಅಲ್ಲಿ ಇರುವಂತಹ ಬೆಂಬಲಿಗರನ್ನ ಕಾರ್ಯಕರ್ತರನ್ನ ಮೋಟಿವೇಟ್ ಮಾಡಬೇಕಾಗತ್ತೆ ಎಲೆಕ್ಷನ್ ಅಬ್ಸರ್ವರ್ ಭಾಷಣ ಮಾಡೋದಿಕ್ ಬರೋದಿಲ್ಲ ಎಲೆಕ್ಷನ್ ಅಬ್ಸರ್ವರ್ ಒಂದೆರಡು ಮಾತಾಡ್ತಾರೆ ಬಿಟ್ರೆ ಅವರನ್ನ ಕಾರ್ಯಕರ್ತರನ್ನ ಮೋಟಿವೇಟ್ ಮಾಡೋ ಜವಾಬ್ದಾರಿ ಸ್ವತಃ ಆಸ್ಪಿರೆಂಟ್ ಅವರದೇ ಆಗಿರುತ್ತೆ ಸೊ ಅದಕ್ಕೆ ಬೇಕಾಗಿರುವಂತ ತಯಾರಿಯನ್ನ ನೀವು ಮಾಡ್ಕೊಳ್ಳಿ ಆಮೇಲೆ ಕಡ್ಡಾಯವಾಗಿ ಆ ಅಸೆಂಬ್ಲಿ ಮೀಟಿಂಗ್ ನ ಕೊನೆಯಲ್ಲಿ ಒಂದು ಬೈಕ್ ರ್ಯಾಲಿ ಆಗಬೇಕು ಈ ಬೈಕ್ ರ್ಯಾಲಿ ಮತ್ತು ಕಾರ್ಯಕರ್ತರ ಸಭೆ ಇವೆಲ್ಲದಕ್ಕೂ ಬೇಕಾಗಿರುವಂತಹ ಮೆಟೀರಿಯಲ್ ಗಳನ್ನ ಅದಕ್ಕಿಂತಲೂ ಮುಂಚೆನೆ ಡಿಪಾಕ್ ಗಳಿಗೆ ತಿಳಿಸಿ ಅದನ್ನ ಬೆಂಗಳೂರಿನ ಕಚೇರಿಯಿಂದ ತರಿಸ್ಕೊಳ್ಳಿ ಯಾವುದೇ ಕಾರಣಕ್ಕೂ ಕಾರ್ಯಕ್ರಮದಲ್ಲಿ ಮೆಟೀರಿಯಲ್ಸ್ ಗಳು ಇಲ್ಲದೆ ಕಾರ್ಯಕ್ರಮ ನಡೆಸಬೇಡಿ ಇದು ಮೊದಲನೇ ಡೆಡ್ ಲೈನ್ ನೆನಪಿರಲಿ ಎರಡನೇ ಡೆಡ್ ಲೈನ್ ಅಂದ್ರೆ 31ನೇ ತಾರೀಕು ಜನವರಿ 31ನೇ ತಾರೀಕು ಬ್ಲಾಕ್ ಮಟ್ಟದಲ್ಲಿ 10 ಜನರ ಕಾರ್ಯಕರ್ತರ ಹೆಸರನ್ನ ಕೊಡೋದಿಕ್ಕೆ ನೀವು ರೆಡಿ ಇರಬೇಕು ಈಗಾಗ್ಲೇನೆ ನಿಮ್ಮ ಅಸೆಂಬ್ಲಿನಲ್ಲಿ ಒಂದು 4, 5, or 6 ಬ್ಲಾಕ್ ಗಳನ್ನ ರೆಡಿ ಮಾಡಿರ್ತೀರಲ್ಲ ಈ ಬ್ಲಾಕ್ ಗಳಲ್ಲಿ 10 ಜನರ ಒಂದು ಬ್ಲಾಕ್ ಸಮಿತಿ ಬ್ಲಾಕ್ ಕಮಿಟಿಯನ್ನ ಮಾಡ್ಕೊಂಡಿರ್ಬೇಕು ಅದರಲ್ಲಿ ಎಲ್ಲ ಅಂದ್ರೆ ಒಂದು ಬ್ಲಾಕ್ ನಲ್ಲಿ ಸುಮಾರು ಬೂತ್ ಗಳು ಬರೋದ್ರಿಂದ ಎಲ್ಲರೂ ಒಂದೇ ಬೂತ್ ಅಲ್ಲಿ ಇರೋದು ಅಥವಾ ಎಲ್ಲರೂ ಹತ್ತತ್ರ ಇರುವಂತ ಕಮಿಟಿಯನ್ನ ಮಾಡ್ಕೋಬೇಡಿ ಸುಮಾರು ಬೂತ್ ಗಳಲ್ಲಿ ಅಲ್ಲಲ್ಲಿ ಜನ ಇರುವಂತ ರೀತಿಯಲ್ಲಿ ಅದನ್ನ ಡೈವರ್ಸಿಫೈ ಮಾಡಿ ಸೊ ಆ ಮೂಲೆಯಿಂದಾನೂ ಒಬ್ರು ನಿಮ್ಮ ಕಮಿಟಿ ಇರ್ತಾರೆ ಸೊ ಎಲ್ಲ ಮೂಲೆಗಳಿಂದಲೂ ಕೂಡ ನಿಮ್ಮ ಕಮಿಟಿಯಲ್ಲಿ ಸದಸ್ಯರು ಇರ್ತಾರೆ ಸೊ ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳಾಗಬೇಕಾದಾಗ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಪ್ರಚಾರ ಕಾರ್ಯಗಳ ಆಗಬೇಕಾದಾಗ ಎಲ್ಲಾ ಕಡೆ ನಿಮ್ಮ ಮೆಸೇಜು ಎಲ್ಲಾ ಕಡೆ ನಿಮ್ಮ ಕೆಲಸ ಆಗುವ ನಿಟ್ಟಿನಲ್ಲಿ ಇದು ಸಹಕಾರಿ ಆಗುತ್ತೆ 10 ಜನ ಬೆಂಬಲಿಗರು ಯಾವುದೋ ಒಂದೇ ಬೂತ್ ಅಲ್ಲಿ ಇದ್ದಾರೆ ಅಥವಾ ಯಾವುದೋ ಎರಡೇ ಬೂತ್ ಅಲ್ಲಿ ಇದ್ದಾರೆ ಅವರನ್ನು ಮಾತ್ರ ತಗೊಂಡು ಬ್ಲಾಕ್ ಸಮಿತಿ ಮಾಡಬೇಡಿ ಆದಷ್ಟು ಬ್ಲಾಕ್ ಸಮಿತಿಯಲ್ಲಿ ಮೂಲೆ ಮೂಲೆಗಳಿಂದ ಬರುವಂತ ಜನ ಇರಬೇಕು ಸೊ ಈ ರೀತಿ ನಿಮ್ಮಲ್ಲಿ 5 ಬ್ಲಾಕ್ ಗಳು ಇದ್ರೆ ನಿಮ್ಮಲ್ಲಿ 50 ಜನ ಬ್ಲಾಕ್ ಲೆವೆಲ್ ಕಮಿಟಿ ಸದಸ್ಯರಾಗ್ತಾರೆ ಇದನ್ನ ನೀವು 31ನೇ ತಾರೀಕು ಒಳಗಡೆ ಅದನ್ನ ಸಬ್ಮಿಟ್ ಮಾಡಬೇಕು ಅದರಲ್ಲಿ ಅದಾದ್ಮೇಲೆ ಸರ್ಕಲ್ ಲೆವೆಲ್ ಕಮಿಟಿಗಳನ್ನ ಮಾಡುವಂತ ಜವಾಬ್ದಾರಿ ಇರುತ್ತೆ ಆ ಬ್ಲಾಕ್ ಲೆವೆಲ್ ನಲ್ಲಿ ಈಗಾಗಲೇ ಏನ್ ಸದಸ್ಯರು ಇರ್ತಾರಲ್ಲ ಅವರಿಗೆ ಆ ಜವಾಬ್ದಾರಿಯನ್ನು ವಹಿಸಿ ನೀವು ಅವ್ರ ಮೇಲೆ ಮಾನಿಟರ್ ಮಾಡಿ ಬ್ಲಾಕ್ ಲೆವೆಲ್ ಸದಸ್ಯರಾದ್ಮೇಲೆ ಅವರಿಗೂ ಒಂದಷ್ಟು ಜವಾಬ್ದಾರಿ ಕೊಡಬೇಕು ಅವರಿಗೂ ಒಂದಷ್ಟು ಮಹತ್ವ ಕೊಡಬೇಕಾಗಿರುತ್ತೆ ಹಾಗಾಗಿ ಪ್ರತಿ ಬ್ಲಾಕ್ ನಲ್ಲೂ ಕೂಡ ಕನಿಷ್ಠ 5-6 ಸರ್ಕಲ್ ಗಳು ಆಗುವಂತ ರೀತಿಯಲ್ಲಿ ನೀವು ನೋಡ್ಕೋಬೇಕು ಪ್ರತಿ ಸರ್ಕಲ್ ನಲ್ಲಿ ಒಂದು 10,000 ಮತಗಳು ಕ್ಯಾಪ್ಚರ್ ಆಗುವಂತ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ ಅಂಡ್ ಇವ್ರ ಇಬ್ರು ಕೂಡ ಆಕ್ಟಿವ್ ಎರಡೂ ಸಮಿತಿಗಳಲ್ಲಿ ಆಕ್ಟಿವ್ ವಾಲಂಟಿಯರ್ಸ್ ಇರಬೇಕು ಆಕ್ಟಿವ್ ವಾಲಂಟಿಯರ್ಸ್ 8 ಗಂಟೆ ಕೊಡಬೇಕು 10 ಗಂಟೆ ಕೊಡಬೇಕು ಅನ್ನುವಂತ ಕಡ್ಡಾಯ ಏನಿಲ್ಲ ಆದ್ರೆ ಆಕ್ಟಿವ್ ವಾಲಂಟಿಯರ್ಸ್ ಪ್ರತಿದಿನ ಸಂಜೆ ಹೊತ್ತು ಮಿನಿಮಮ್ 2-4 ಗಂಟೆಗಳ ಕಾಲ ನಿಮಗೋಸ್ಕರ ನಿಮ್ಮ ಪ್ರಚಾರಕ್ಕೋಸ್ಕರ ಕೊಡೋದಿಕ್ಕೆ ಸಿದ್ಧ ಇರಬೇಕು ಆವಾಗ ಮಾತ್ರ ನಾವು ಅವರನ್ನ ಆಕ್ಟಿವ್ ವಾಲಂಟಿಯರ್ಸ್ ಅನ್ನಾಗಿ ಕರಿಬಹುದು ಮತ್ತು ಕಮಿಟಿ ಮೆಂಬರ್ಸ್ ಅನ್ನಾಗಿ ಕರಿಬಹುದು ಇಲ್ಲದೆ ಹೋದ್ರೆ ನೀವು ಬ್ಲಾಕ್ ಗಳನ್ನ ತುಂಬ್ತೀರಾ ಸರ್ಕಲ್ ಗಳನ್ನ ತುಂಬ್ತೀರಾ ಆದ್ರೆ ಅಲ್ಲಿ ಆಕ್ಟಿವಿಟಿಗಳು ಸಾಧ್ಯ ಆಗೋದಿಲ್ಲ ಸೊ ಮೊದಲನೇ ಡೆಡ್ ಲೈನ್ 22ನೇ ತಾರೀಕು ಜನವರಿ ಅಸೆಂಬ್ಲಿ ಮೀಟಿಂಗ್ ಗಳು ಮುಗಿಬೇಕು ಎರಡನೇ ಡೆಡ್ ಲೈನ್ 31ನೇ ತಾರೀಕು ಜನವರಿ ಅಲ್ಲಿ 10 ಜನರ ಬ್ಲಾಕ್ ಸಮಿತಿ ರಚನೆ ಆಗಬೇಕು ಆ ಪಟ್ಟಿಯನ್ನ ಡಿಪಾಕ್ಗೆ ಕೊಡಬೇಕು ಮೂರನೇ ಡೆಡ್ ಲೈನ್ 15ನೇ ತಾರೀಕು ಫೆಬ್ರವರಿ ಅಲ್ಲಿ ಸರ್ಕಲ್ ಗಳ ಕಮಿಟಿ ರಚನೆ ಆಗಬೇಕು ಆ ಲಿಸ್ಟ್ ಅನ್ನು ಕೂಡ ನಿಮ್ಮ ಡಿಪಾಕ್ಗೆ ಕೊಡಬೇಕು 15ನೇ ತಾರೀಕು ವರೆಗೂ ಕೂಡ ಇವೆಲ್ಲ ಆಕ್ಟಿವಿಟಿ ನೋಡಿಕೊಂಡು ಅಲ್ಲಿಂದ ಅಭ್ಯರ್ಥಿ ಆಯ್ಕೆಯ ಪ್ರಕ್ರಿಯೆ ಅಲ್ಲಿಂದ ಅವತ್ತಿನಿಂದ ಶುರುವಾಗುತ್ತೆ ಅಂಡ್ ನಿಮ್ಮೆಲ್ಲರಿಗೂ ಕೊನೆಯಲ್ಲಿ ಒಂದು ವಿಚಾರ ಹೇಳೋದು ಇದನ್ನ ಈಗಾಗ್ಲೇನೆ ಸ್ಟೇಟ್ ಲೆವೆಲ್ ಮೀಟಿಂಗ್ ನಲ್ಲಿ ಹೇಳಿದ್ದಾರೆ 26ನೇ ತಾರೀಕು ಫೆಬ್ರವರಿ ಒಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಮಾಡಿ
ನಿಮ್ಮ ಬ್ಲಾಕ್ ಸಮಿತಿಯ ಎಲ್ಲ ಸದಸ್ಯರನ್ನು ಕೂಡ ಒಟ್ಟಾಗಿ ಸೇರಿಸಿ ಸನ್ಮಾನ್ಯ ಅರವಿಂದ್ ಕೇಜ್ರಿವಾಲ್ ಅವರ ಸಮ್ಮುಖದಲ್ಲಿ ಒಂದು ಬೃಹತ್ ಸಮಾವೇಶ ನಡೆಯುತ್ತೆ. ನೀವೇ ನೇಮಕ ಮಾಡಿರುವಂತಹ ಬ್ಲಾಕ್ ಸಮಿತಿಯ ಸದಸ್ಯರು ಆ ಒಂದು ಬೃಹತ್ ಸಮಾವೇಶದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಸೊ ಹಾಗಾಗಿ ಈ ಸಭೆಯ ಮಹತ್ವ, ಈ ಪ್ರಮಾಣ ವಚನದ ಮಹತ್ವ ಇವೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಬ್ಲಾಕ್ ಸಮಿತಿಗಳನ್ನು ಮಾಡಿ ಆ ಸಮಿತಿಗಳಿಗೆ ಆದಷ್ಟು ರಿಸೋರ್ಸ್ಫುಲ್ ಆಗಿ ಬಹಳ ಉಪಯೋಗಕ್ಕೆ ಬರುವಂತಹ ಸಮಿತಿಯ ಸದಸ್ಯರನ್ನ ನೇಮಕ ಮಾಡಿ. ಈ ಎರಡು ಡೆಡ್ ಲೈನ್ಗಳನ್ನ ಮುಗಿಸೋ ಅಷ್ಟರಲ್ಲಿ ನಾನು ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ, ಇನ್ನಷ್ಟು ಸ್ಟ್ರಾಟಜಿ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೀನಿ. ನಮಸ್ತೆ, ಒಳ್ಳೆದಾಗಲಿ.